Hi everyone, myself Aruna. Welcome to Great Dream Educator Channel. ಇವತ್ತು ನಾನು ಎಸ್ ಡಿ ಎಫ್ ಡಿಎಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಪ್ರಶ್ನೆಗಳನ್ನು ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ನಾನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಓಕೆ, ರೀಸೆಂಟ್ಲಿ ಕೆ ಪಿ ಎಸ್ ಸಿ ಎಸ್ ಡಿ ಎಫ್ ಡಿ ಎಕ್ಸಾಮ್ದು ಡೇಟನ್ನು ಫಿಕ್ಸ್ ಮಾಡಿದೆ. ಸೊ ಹಾಗಾಗಿ ನಿಮ್ಮ ಪ್ರಿಪ್ರೇಷನ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇರುತ್ತೆ. ನಿಮ್ಮ ಪ್ರಿಪ್ರೇಷನ್ಗೆ ಸ್ವಲ್ಪ ಆ್ಯಡ್ ಮಾಡೋಕ್ಕೆ ಉದ್ದೇಶದಿಂದ ನಾನಷ್ಟು ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಕ್ವಶನ್ಸನ್ನು ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಕೆಲವೊಂದು ಕ್ವಶನ್ಸ್, ವಿವಿಧ ಕ್ವಶನ್ ಪೇಪರ್ಸಲ್ಲಿ ಕೇಳಿರುವಂಥ ಎಕನಾಮಿಕ್ಸ್ ಕ್ವಶನ್ಸನ್ನು ತೊಗೊಂಬಂದು ಇವತ್ತು ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಫಸ್ಟ್ ಕ್ವಶನ್, ಬ್ಯಾಂಕು ದರ ಎಂದರೆ ಬ್ಯಾಂಕಿನ ದರ ಈ ಪ್ರಮಾಣವಾಗಿರಬಹುದು ಅಂತೇಳಿ ಕ್ವಶನ್ ಕೇಳಿದ್ದಾರೆ. ಅಂತಂದರೆ ಬ್ಯಾಂಕ್ ರೇಟ್ ಅಂತಂದರೆ ಏನು ಅಂತ ಅರ್ಥ. ಸೊ ಆನ್ಸರ್ ಬಂದು ಆರ್ ಬಿ ಐ ದೀರ್ಘಕಾಲಾವಧಿಯ ಸಾಲವನ್ನು ವಾಣಿಜ್ಯ ಬ್ಯಾಂಕ್ಗಳಿಗೆ ಕೊಡುವುದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕ್ ರೇಟು ಆ್ಯಂಡ್ ದೆನ್ ಎಸ್ ಎಲ್ ಆರು ಸಿ ಆರ್ ಆರು ಇವುಗಳಿಗೆ ಸಂಬಂಧಪಟ್ಟಂತೆ ಆಲ್ರೆಡಿ ನಂದು ಒಂದು ವಿಡಿಯೋ ಇದೆ, ಆರ್ ಬಿ ಐ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ಅದರಲ್ಲಿದೆ, ನಿಮ್ಗೆ ಬೇಕಾದ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ನೋಡಿರಿ. ಸೊ ಬ್ಯಾಂಕ್ ರೇಟ್ ಅಂತಂದರೆ ಆರ್ ಬಿ ಐ ದೀರ್ಘಾವಧಿಯ ಸಾಲವನ್ನು ವಾಣಿಜ್ಯ ಬ್ಯಾಂಕ್ಗಳಿಗೆ ಕೊಡುವಂಥದ್ದನ್ನ. ನೆಕ್ಸ್ಟ್ ಕ್ವಶನ್, ಆದಾಯ ತೆರಿಗೆ ಒಂದು. ಸೊ ಆದಾಯ ತೆರಿಗೆ ಅನ್ನೋದು ನೇರ ತೆರಿಗೆ. ನಿಮಗೆ ಸೊ ತೆರಿಗೆನ ನಾವು ಎರಡು ಭಾಗ ಮಾಡ್ತೀವಿ, ಪ್ರತ್ಯಕ್ಷ ತೆರಿಗೆ ಮತ್ತೊಂದು ಪರೋಕ್ಷ ತೆರಿಗೆ. ಪ್ರತ್ಯಕ್ಷ ತೆರಿಗೆನ ನೇರ ತೆರಿಗೆ ಅಂತಲೂ ಕರಿತೀವಿ. ಸೊ ಪ್ರತ್ಯಕ್ಷ ತೆರಿಗೆಯಲ್ಲಿ ಏನಂದರೆ ಯಾರ ಮೇಲೆ ನಾವು ಟ್ಯಾಕ್ಸನ್ನು ಹಾಕಿರ್ತೀವೋ ಅವರೇ ಸರ್ಕಾರಕ್ಕೆ ನೇರವಾಗಿ ಟ್ಯಾಕ್ಸನ್ನು ಕಟ್ಟುವುದನ್ನು ನಾವೆಂತ ಕರಿತೀವಿ, ನೇರ ತೆರಿಗೆ ಅಂತ ಹೇಳಿ ಕರಿತೀವಿ. ಸೊ ಆದಾಯ ತೆರಿಗೆ ಅನ್ನೋದು ನೇರ ತೆರಿಗೆ ಒಂದು ಉದಾಹರಣೆ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಜಿ ಎನ್ ಪಿ ಅರ್ಥಶಾಸ್ತ್ರದಲ್ಲಿ ಡ್ಯಾಶ್ ಅನ್ನು ಸೂಚಿಸುತ್ತದೆ. ಜಿ ಎನ್ ಪಿ ಅಂತಂದರೆ ಸಿ, ಇದಕ್ಕೆ ಆನ್ಸರ್ ಸಿ, ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್, ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್ ಅಂತ ಹೇಳಿ ಕರೀತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತನೂ ಸಹ ಜಿ ಎನ್ ಪಿ ಅಂದ್ರೇನು, ಜಿ ಡಿ ಪಿ ಅಂತಂದ್ರೇನು, ಸೊ ನಾಮಿನಲ್ ಇನ್ಕಮ್ ಅಂದ್ರೇನು ಆ್ಯಂಡ್ ರಿಯಲ್ ಇನ್ಕಮ್ ಅಂತಂದ್ರೇನು, ಅದಕ್ಕೆ ಸಂಬಂಧಪಟ್ಟಂತೆ ಸಹ ಒಂದು ವಿಡಿಯೋವನ್ನು ಮಾಡಿದ್ದೀನಿ, ಅದರ ಡಿಸ್ಕ್ರಿಪ್ಷನ್ಲಿರುತ್ತೆ. ನಿಮ್ಗೆ ನೋಡಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿನ ಕಲೀರಿ. ಯಾಕೆ ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ ಜಿ ಡಿ ಪಿ ಎಷ್ಟಿದೆ, ಜಿ ಎನ್ ಪಿ ಎಷ್ಟಿದೆ ಅಂತ ಹೇಳಿ ಪ್ರತಿ ಕ್ವಶನ್ ಪೇಪರಲ್ಲೂ ಕೇಳ್ತಾನೆ ಇರ್ತಾರೆ. ಆದರೆ ಕೆಲವೊಬ್ಬರಿಗೆ ಈ ಒಂದು ಕಾನ್ಸೆಪ್ಟ್ ಅನ್ನೋದು ಅರ್ಥ ಆಗಿರಲ್ಲ. ಹಾಗಾಗಿ ಆ ವಿಡಿಯೋದಲ್ಲಿ ಈ ಒಂದು ಜಿ ಡಿ ಪಿ ಜಿ ಎನ್ ಪಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯನ್ನು ಸಹ ನಾನು ನೀಡಿದ್ದೀನಿ, ನಿಮಗೆ ಬೇಕಾದರೆ ನೋಡ್ಬೋದು. ನೆಕ್ಸ್ಟ್ ಕ್ವಶನ್, ಬಿ ಎಸ್ ಸಿ ಅನ್ನು ಸೂಚಿಸುತ್ತದೆ. ಬಿ ಎಸ್ ಸಿ ಅನ್ನೋದು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜನ್ನು ತೋರಿಸ್ತಾ ಇದೆ. ಸೊ ಇಲ್ಲಿ ಈ ಶೇರ್ ಮಾರ್ಕೆಟಲ್ಲಿ ಶೇರ್ಸ್ನ ಪರ್ಚೇಸಿಂಗ್ ಮತ್ತು ಸೆಲ್ಲಿಂಗ್ ಅನ್ನೋದು ನಡೀತಾ ಇರುತ್ತೆ. ದೊಡ್ಡ ಮಟ್ಟದಲ್ಲಿ ಕ್ಯಾಪಿಟಲನ್ನು ಕೊಡುವಂಥದ್ದನ್ನು, ಬಂಡವಾಳವನ್ನು ಕೊಡುವಂಥದ್ದು ಮಾರುಕಟ್ಟೆ ಇದಾಗಿರುತ್ತೆ. ಬಂಡವಾಳ ಮಾರುಕಟ್ಟೆ ವ್ಯವಹಾರಗಳೆಲ್ಲವೂ ಸಹ ಇಲ್ಲೇ ನಡೀತಾ ಇರುತ್ತೆ. ಸೊ ಇದನ್ನು ನಾವು ಸೆಬಿ ಅನ್ನೋದು ರೆಗ್ಯುಲೇಟ್ ಮಾಡ್ತಿರುತ್ತೆ ಅಂತ ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ಬಿ ಎಸ್ ಸಿ ಅಂತ ಅಂದರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂತ ಹೇಳಿ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ರಾಜ್ಯದಲ್ಲಿ ಟಿ ಎಫ್ ಆರ್ ಅಂದರೆ ಒಟ್ಟು ಸಂತಾನೋತ್ಪತ್ತಿ ದರ ಹೆಚ್ಚಿದೆ? ಸೊ ಇದು ಟಿ ಎಫ್ ಆರ್ ಅಂತಂದರೆ ಏನು ಅಂತಂದರೆ ಟೋಟಲ್ ಫರ್ಟಿಲಿಟಿ ರೇಟ್ ಅಂತ ಹೇಳಿ. ಟಿ ಎಫ್ ಆರ್ ಅಂತಂದರೆ ಟೋಟಲ್ ಫರ್ಟಿಲಿಟಿ ರೇಟ್ ಅಂತ ಹೇಳಿ. ಎಲ್ಲಿ ಹೆಚ್ಚಾಗಿದೆ ಅಂತಂದರೆ ಒಟ್ಟು ಸಂತಾನೋತ್ಪತ್ತಿ ದರ ಎಲ್ಲಿ ಹೆಚ್ಚಿದೆ ಅಂತಂದರೆ ಬಿಹಾರದಲ್ಲಿ ಹೆಚ್ಚಿದೆ, ಬಿಹಾರದಲ್ಲಿ ಹೆಚ್ಚಿದೆ. ಸೊ ಏನಿದ್ರ ಅರ್ಥ ಅಂತಂದರೆ ಪ್ರತಿಯೊಬ್ಬ ಮಹಿಳೆಗೆ ಜನಿಸುವಂತಹ ಮಕ್ಕಳ ಸಂಖ್ಯೆಯಾಗಿರುತ್ತೆ. ಅಂದರೆ ಪ್ರತಿಯೊಬ್ಬ ಮಹಿಳೆಗೆ ಜನಿಸುವ ಮಕ್ಕಳ ಸಂಖ್ಯೆಯನ್ನು ನಾವು ಟಿ ಎಫ್ ಆರ್ ಮೂಲಕ ಅಳೀತೀವಿ. ಅಂದರೆ ಅವರ ಸಂತಾನೋತ್ಪತ್ತಿ ಫಲವತ್ತತೆಯನ್ನು ನಾವು ಇಲ್ಲಿ ಹೆಣ್ಮಕ್ಕಳ ಫಲವತ್ತತೆ ಅಂದರೆ ಸಂತಾನೋತ್ಪತ್ತಿಗೆ ಸಂಬಂಧಪಟ್ಟಂತೆ ಅವರು ಎಷ್ಟು ಸದೃಢರು ಅನ್ನೋದು ಇದರಿಂದ ಗೊತ್ತಾಗುತ್ತೆ ಟಿ ಎಫ್ ಆರಿಂದ. ಸೊ ಹಾಗಾಗಿ ಬಿಹಾರ ಅನ್ನೋದು ಟಿ ಎಫ್ ಆರಲ್ಲಿ ಟೋಟಲ್ ಫರ್ಟಿಲಿಟಿ ರೇಟ್ ಅನ್ನೋದರಲ್ಲಿ ಬಿಹಾರ ಅನ್ನೋದು ಫಸ್ಟ್ ಪ್ಲೇಸ್ ಇದೆ, ಮಧ್ಯಪ್ರದೇಶ ಅನ್ನೋದು ಸೆಕೆಂಡ್ ಪ್ಲೇಸಲ್ಲಿದೆ, ಸಿಕ್ಕಿಂ ಅನ್ನೋದು ಕೊನೆ ಸ್ಥಾನದಲ್ಲಿದೆ. ಟಿ ಎಫ್ ಆರಲ್ಲಿ ಸಿಕ್ಕಿಂ ಅನ್ನೋದು ಕೊನೆ ಸ್ಥಾನದಲ್ಲಿದೆ ಅನ್ನೋದು ನೆನ್ಪಿಟ್ಕೊಳ್ಳಿ. ಟಿ ಎಫ್ ಆರ್ ಅನ್ನೋದು ಫಸ್ಟ್ ಪ್ಲೇಸ್ ಬಿಹಾರ್, ಕೊನೆ ಪ್ಲೇಸು ಸಿಕ್ಕಿಂ. ನೆಕ್ಸ್ಟ್ ಕ್ವಶನ್, ಭೀಮ್ ಆ್ಯಪ್ ಎಂದು ಲೋಕಾರ್ಪಣೆಗೊಂಡಿತು. ಸೊ ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ December 30, 2016 ಭೀಮ್ ಆ್ಯಪನ್ನು ಜಾರಿ ಮಾಡಲಾಯಿತು. ಭೀಮ್ ಆ್ಯಪ್ ಅನ್ನೋದು ಒಂದು ಮನಿ ಟ್ರಾನ್ಸ್ಫರ್ ಆ್ಯಪ್ ಆಗಿದೆ. ಸೊ ನೆನ್ಪಿಟ್ಕೊಳ್ಳಿ, ಭೀಮ್ ಆ್ಯಪ್ ಅನ್ನೋದು ಮನಿ ಟ್ರಾನ್ಸ್ಫರ್ಗೆ ಸಂಬಂಧಪಟ್ಟಂಥ ಒಂದು ಆ್ಯಪ್ ಆಗಿರುತ್ತೆ. ಭಾರತ್ ಇಂಟರ್ಫೇಸ್ ಫಾರ್ ಮನಿ. ಸೊ ಅದರ ಅರ್ಥ ಭೀಮ್ ಅಂತ ಅಂದರೆ ಭಾರತ್ ಇಂಟರ್ಫೇಸ್ ಫಾರ್ ಮನಿ ಅಂತ ಅರ್ಥ. ನೆಕ್ಸ್ಟು, ಆರ್ ಬಿ ಐ ಪ್ರಾರಂಭವಾದ ವರ್ಷ 1935. ಎಲ್ಲ ಕ್ವಶನ್ ಪೇಪರಲ್ಲಿ ಅಂದರೆ ಸಾಮಾನ್ಯವಾಗಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳುವಂಥದ್ದು ಆರ್ ಬಿ ಐ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಲ್ಲಿ ಆರ್ ಬಿ ಐಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇದ್ದೇ ಇರುತ್ತೆ. ಸೊ ಇದನ್ನು ಕೂಲಂಕುಷವಾಗಿ ತಿಳ್ಕೊಬೇಕಾಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋನ ಬೇಕಾದರೆ ನೀವು ನೋಡಿ, ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಆರ್ ಬಿ ಐಗೆ ಸಂಬಂಧಪಟ್ಟಂಥ ಎಲ್ಲವೂ ಅಲ್ಲಿ ಡಿಸ್ಕಷನ್ ಆಗಿದೆ.
1935ರಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಇದು ಯಾವ ಕಮಿಟಿ ಆಧಾರದ ಮೇಲೆ ಸ್ಟಾರ್ಟ್ ಆಯಿತು, ಇದರ ಕಾರ್ಯಗಳೇನು, ಅದೆಲ್ಲವೂ ಸಹ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಆಗಿದೆ ನೋಡ್ರಿ. ಇದಕ್ಕಂತೂ ಉತ್ತರ ಆರ್ ಬಿ ಐ ಪ್ರಾರಂಭದ ವರ್ಷ ಯಾವುದು ಅಂತಂದರೆ 1935. ನೆಕ್ಸ್ಟ್ ಕ್ವಶನ್, ಜಿ ಎಸ್ ಟಿ ಸಭೆಯ ಅಧ್ಯಕ್ಷರು ಯಾರು? ಜಿ ಎಸ್ ಟಿ ಅಂತಂದರೆ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್, ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಅಂತ ಹೇಳಿ ಕರಿತೀವಿ. ಇದೊಂದು ಇಂಡೈರೆಕ್ಟ್ ಟ್ಯಾಕ್ಸ್ ಆಗಿರುತ್ತೆ, ಡೈರೆಕ್ಟ್ ಟ್ಯಾಕ್ಸ್ ಅಲ್ಲ. ಸೊ ಇಲ್ಲಿ ಇದರ ಮುಖ್ಯಸ್ಥರು ಯಾರಾಗಿರ್ತಾರೆ ಅಂದರೆ ಕೇಂದ್ರ ಹಣಕಾಸು ಸಚಿವರು ಇದರ ಮುಖ್ಯಸ್ಥರಾಗಿರ್ತಾರೆ. ನೆನ್ಪಿಟ್ಕೊಳ್ಳಿ, ಜಿ ಎಸ್ ಟಿ ಸಭೆಯ ಅಧ್ಯಕ್ಷರು ಯಾರಿರ್ತಾರೆ ಅಂದರೆ ಹಣಕಾಸು ಸಚಿವರು. ಯಾವ ಹಣಕಾಸು ಸಚಿವರು ಅಂತಂದರೆ ಕೇಂದ್ರ ಸರ್ಕಾರದ ಹಣಕಾಸು ಸಚಿವರು ಆಗಿರ್ತಾರೆ. ಸೊ ಇದನ್ನು ಜುಲೈ 1, 2017ರಲ್ಲಿ ಸ್ಥಾಪನೆ ಅನ್ನೋದು ಅಂದರೆ ಸ್ಟಾರ್ಟ್ ಮಾಡಿರ್ತೀವಿ, ಜಿ ಎಸ್ ಟಿಯನ್ನು ಜಾರಿ ಮಾಡಿರ್ತೀವಿ ಜುಲೈ 1, 2017ರಲ್ಲಿ. ನೆಕ್ಸ್ಟ್ ಕ್ವಶನ್, ರೈಲ್ವೆ ಬಜೆಟನ್ನು ಸಾಮಾನ್ಯ ಬಜೆಟ್ನೊಂದಿಗೆ ಸೇರಿಸಿದ್ದು ಅದನ್ನು ಆಗ ಬೇರ್ಪಡಿಸಲು ಶಿಫಾರಸು ಮಾಡಿದ ಸಮಿತಿ ಯಾವುದು? ಅಂದರೆ ರೈಲ್ವೆ ಬಜೆಟ್ ಮತ್ತು ಸಾಮಾನ್ಯ ಬಜೆಟನ್ನು ಸೊ ಇವಾಗ ಮತ್ತೆ ಸೇರಿಸಿದ್ವಿ ರೀಸೆಂಟ್ಲಿ, ಬಟ್ ಹಿಂದೆ ಏನಾಗಿತ್ತು ಅಂದರೆ ರೈಲ್ವೆ ಬಜೆಟನ್ನು ಸಪ್ರೇಟ್ ಮಾಡಲಾಯಿತು ಸಾಮಾನ್ಯ ಬಜೆಟ್ನಿಂದ. ಅದ ಟೈಮ್ ಆಫ್ 1924ರಲ್ಲಿ ಚೇಂಜ್ ಮಾಡಿರ್ತಾರೆ. ಸೊ ಅದಕ್ಕೆ ಆ ರೀತಿ ಸಪ್ರೇಟ್ ಮಾಡಿ ಅಂದರೆ ಸಾಮಾನ್ಯ ಬಜೆಟು ಮತ್ತು ರೈಲ್ವೆ ಬಜೆಟನ್ನು ಸಪ್ರೇಟ್ ಮಾಡಿ ಅಂತ ಹೇಳಿದವರು ಯಾರು, ಯಾವ ಸಮಿತಿ ಅಂತ ಅಂದರೆ ಅಕ್ವರ್ತ್ ಸಮಿತಿ, ನೆನ್ಪಿಟ್ಕೋಬೇಕು. ಸೊ ಫಸ್ಟು ಯಾರು ಹೇಳಿದರು ಈ ಒಂದು ಸಾಮಾನ್ಯ ಬಜೆಟಲ್ಲಿ ರೈಲ್ವೆ ಬಜೆಟನ್ನು ಸಪ್ರೇಟ್ ಮಾಡಿ ಹೇಳಿದವ್ರು ಯಾರು ಅಂತಂದರೆ ಅಕ್ವರ್ತ್ ಸಮಿತಿ. ನೆಕ್ಸ್ಟ್ ಕ್ವಶನ್, ಹೊಸ 2000 ಮುಖಬೆಲೆಯ ನೋಟಿನ ಮೇಲೆ ಯಾರ ಸಹಿ ಇದೆ? ಸೊ ಇಲ್ಲಿ ಒಂದು ನೆನ್ಪಿಟ್ಕೊಳ್ಳಿ, 2000 ಇರಲಿ ಅದು ಎಷ್ಟೇ ನೋಟ್ ಇರಲಿ ಅದು ಆರ್ ಬಿ ಐ ಗವರ್ನರ್ನ ಒಂದು ಸಹಿ ಅನ್ನೋದಿರುತ್ತೆ. ಸೊ ಯಾವುದ್ರ ಮೇಲೆ ಗವರ್ನರ್ ಸಹಿ ಇರಲ್ಲ ಅಂತಂದರೆ ಸೊ ಕಾಯಿನ್ಸ್ ಮೇಲೆ ಗವರ್ನರ್ನ ಸಹಿ ಇರಲ್ಲ. ಯಾಕೆ ಅಂತಂದರೆ ಅದು ಈ ಒಂದು ಭಾರತ ಸರ್ಕಾರ ಮುದ್ರಿಸುತ್ತೆ ಕಾಯಿನ್ಸನ್ನು, ಎಲ್ಲ ಕಾಯಿನ್ಸನ್ನು ಮುದ್ರಿಸೋದು ಭಾರತ ಸರ್ಕಾರ, ಎಲ್ಲ ನೋಟುಗಳನ್ನು ಮುದ್ರಿಸೋದು ಆರ್ ಬಿ ಐ. ಸೊ ಹಾಗಾಗಿ ಆ ಒಂದು ಕಾಯಿನ್ಸ್ ಮೇಲೆ ಆರ್ ಬಿ ಐನ ಗವರ್ನರ್ನ ಸಹಿ ಇರಲ್ಲ. ಅದೇ ರೀತಿ 1 ರೂಪಾಯಿ ನೋಟ್ ಇತ್ತು, ಆ 1 ರೂಪಾಯಿ ನೋಟಿನ ಮೇಲೂ ಸಹ ಆರ್ ಬಿ ಐ ಗವರ್ನರ್ನ ಸಹಿ ಇರಲ್ಲ. ಆ 1 ರೂಪಾಯಿ ನೋಟಿನ ಮೇಲೆ ಯಾರ್ದು ಅಂದರೆ ಹಣಕಾಸು ಕಾರ್ಯದರ್ಶಿ ಅಂತ ಇರುತ್ತಾರೆ. ಸೊ ಆ ಹಣಕಾಸು ಕಾರ್ಯದರ್ಶಿಯ ಸಹಿ ಅನ್ನೋದಿರುತ್ತೆ ಎಲ್ಲಿ, ಆ ಒಂದು 1 ರೂಪಾಯಿ ನೋಟಿನ ಮೇಲೆ. ಸೊ ಹಾಗಾಗಿ 2000 ರೂಪಾಯಿ ಮುಖಬೆಲೆಯ ನೋಟಿನ ಮೇಲೆ ಸಹಿ ಇರುತ್ತೆ ಅಂತಂದರೆ ಆರ್ ಬಿ ಐ ಗವರ್ನರ್. ನೆಕ್ಸ್ಟ್ ಕ್ವಶನ್, ಈ ಕೆಳಕಂಡ ಭಾರತದ ಯಾವ ರಾಜ್ಯವು ಅತಿ ಕಡಿಮೆ ಲಿಂಗಾನುಪಾತ ಹೊಂದಿದೆ? ಲಿಂಗಾನುಪಾತ ಅಂತಂದರೆ ಪ್ರತಿ 1000 ಪುರುಷರಿಗೆ ಮಹಿಳೆಯರ ಸಂಖ್ಯೆಯನ್ನು ನಾವು ಲಿಂಗಾನುಪಾತ ಅಂತ ಹೇಳಿ ಕರಿತೀವಿ. ಉತ್ತರ ಬಂದು ಹರಿಯಾಣ. ಸೊ ಕೇರಳ ಹೈಯೆಸ್ಟ್ ಲಿಂಗಾನುಪಾತ ಹೊಂದಿದರೆ ಹರಿಯಾಣ ಅನ್ನೋದು ಕಡಿಮೆ ಲಿಂಗಾನುಪಾತವನ್ನು ಹೊಂದಿದೆ. ನೆಕ್ಸ್ಟ್ ಕ್ವಶನ್, ಸರಕು ಮತ್ತು ಸೇವಾ ತೆರಿಗೆ ಜಿ ಎಸ್ ಟಿ ಎಂದಿನಿಂದ ಜಾರಿಗೆ ಬಂತು ಅಂತಂದರೆ ಜುಲೈ 1, 2017ರಿಂದ ಜಾರಿಗೆ ಬಂತು. ನೆಕ್ಸ್ಟ್ ಕ್ವಶನ್, ಈ ಕೆಳಕಂಡ ಯಾವ ಬ್ಯಾಂಕ್ ಎಟಿಎಂ ಅನ್ನು ಮೊದಲ ಬಾರಿಗೆ ಭಾರತಕ್ಕೆ ಪರಿಚಯಿಸಿತು? ಸೊ ನೆನ್ಪಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಕ್ವಶನ್, ಅದ್ರ ಜೊತೆ ಕೇಳಿದ್ದಾರೆ, ಒಂದು 4-5 ಕ್ವಶನ್ ಪೇಪರಲ್ಲಿ ಕೇಳಿದ್ದಾರೆ ಇದನ್ನು. ಈ ಕೆಳಕಂಡ ಯಾವ ಬ್ಯಾಂಕ್ ಮೊದಲ ಬಾರಿಗೆ ಭಾರತಕ್ಕೆ ಎಟಿಎಂ ಅನ್ನು ಪರಿಚಯ ಮಾಡಿತು ಅಂತಂದರೆ ಹೆಚ್ ಎಸ್ ಬಿ ಸಿ ಬ್ಯಾಂಕ್ ಅಂದರೆ ಇದರ ಅರ್ಥ ಹಾಂಗ್ಕಾಂಗ್ ಅಂಡ್ ಶಾಂಘೈ ಬ್ಯಾಂಕಿಂಗ್ ಕಾರ್ಪೊರೇಷನ್ ಅನ್ನೋದು ಪ್ರಥಮ ಬಾರಿಗೆ ಭಾರತದಲ್ಲಿ ಎಟಿಎಂನ ಪರಿಚಯ ಮಾಡಿತು. HSBC ಅನ್ನೋದು ಶಾರ್ಟ್ ಫಾರ್ಮ್. ಸೊ ನೆಕ್ಸ್ಟ್ ಕ್ವಶನ್, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು? ಭಾರತದ ಹಸಿರು ಕ್ರಾಂತಿಯ ಪಿತಾಮಹ MS ಸ್ವಾಮಿನಾಥನ್. ಎಕನಾಮಿಕ್ಸ್ ಅಂತ ಬಂದಾಗ ಹಸಿರು ಕ್ರಾಂತಿ ಅನ್ನೋದು ಸಹ ಒಂದು ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ವೀಡಿಯೋನು ನಾನು ಮಾಡಿದ್ದೀನಿ, ಅದನ್ನು ಸಹ ಡಿಸ್ಕ್ರಿಪ್ಷನ್ಗೆ ಹಾಕ್ತೀನಿ ನೋಡ್ರಿ. ಅದಕ್ಕೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀನಿ, ಹಸಿರು ಕ್ರಾಂತಿ ಹೇಗೆ ಪ್ರಾರಂಭವಾಯಿತು, ಅದರ ಅಚೀವ್ಮೆಂಟ್ಸ್ ಏನು, ಫೇಲ್ಯೂರ್ಸ್ ಏನು, ಎಲ್ಲವೂ ಅದರಲ್ಲಿದೆ, ಬೇಕಂದರೆ ನೋಡ್ಬೋದು ನೀವು. ನೆಕ್ಸ್ಟ್ ಕ್ವಶನ್, ಭಾರತ ಸರ್ಕಾರದ ಆಪರೇಷನ್ ಫ್ಲಡ್ ಕಾರ್ಯಕ್ರಮ ಯಾವುದಕ್ಕೆ ಸಂಬಂಧಿಸಿದೆ? ಇಲ್ಲಿ ಕರೆಕ್ಟಾಗಿ ನೀವು ನೋಡ್ಕೋಬೇಕಾಗುತ್ತೆ. ಫ್ಲಡ್ ಅಂದ ತಕ್ಷಣ ನೀವು ಪ್ರವಾಹ ಅಂತ ಅನ್ಕೊಂತೀರಾ, ಸೊ ಇದು ಪ್ರವಾಹಕ್ಕೆ ಸಂಬಂಧಪಟ್ಟಿದ್ದಲ್ಲ. ಆಪರೇಷನ್ ಫ್ಲಡ್ ಅಂತ ಅಂದರೆ ಶ್ವೇತಕ್ರಾಂತಿಗೆ ಸಂಬಂಧಪಟ್ಟು, ಶ್ವೇತಕ್ರಾಂತಿ ಅಂತ ಅಂದರೆ ಹಾಲಿನ ಉತ್ಪಾದನೆಯಲ್ಲಿ ಆದಂತಹ ಅತ್ಯುನ್ನತ ಅಭಿವೃದ್ಧಿಯನ್ನು ನಾವು ಶ್ವೇತಕ್ರಾಂತಿ ಅಂತ ಹೇಳಿ ಕರಿತೀವಿ. ಸೊ ಅದನ್ನು ನಾವು ಇನ್ನೊಂದು ಅರ್ಥದಲ್ಲಿ ಆಪರೇಷನ್ ಫ್ಲಡ್ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್, ವಿಶ್ವ ಅಭಿವೃದ್ಧಿ ವರದಿಯನ್ನು ಯಾವ ಸಂಸ್ಥೆಯು ಪ್ರಕಟಿಸುತ್ತದೆ? ಸೊ ವಿಶ್ವ ಅಭಿವೃದ್ಧಿ ವರದಿ ಅಂತಂದರೆ ವಿಶ್ವದ ರಾಷ್ಟ್ರಗಳು ಯಾವ ರೀತಿ ಅಭಿವೃದ್ಧಿಯನ್ನು ಹೊಂದುತ್ತಾ ಇದೆ ಅಂತ ಹೇಳಿ ಇದೊಂದು ವಿಶ್ವ ಬ್ಯಾಂಕ್ ಅನ್ನೋದು ವರದಿಯನ್ನು ಪ್ರಕಟ ಮಾಡುತ್ತೆ. ಸೊ ಹಾಗಾಗಿ ವಿಶ್ವ ಅಭಿವೃದ್ಧಿ ವರದಿಯನ್ನು
ಪ್ರಕಟ ಮಾಡೋ ಸಂಸ್ಥೆ ಯಾವುದು ಅಂತಂದರೆ ವಿಶ್ವಬ್ಯಾಂಕ್. ಆಮ್ ಆದ್ಮಿ ಭೀಮಾ ಯೋಜನೆ ಯಾವಾಗ ಪ್ರಾರಂಭವಾಯಿತು? ಆಮ್ ಆದ್ಮಿ ಭೀಮಾ ಯೋಜನೆ ಯಾವಾಗ ಪ್ರಾರಂಭವಾಯಿತು ಅಂತಂದರೆ 2/10/2007 ಆಮ್ ಆದ್ಮಿ ಭೀಮಾ ಯೋಜನೆ ಯಾವಾಗ ಪ್ರಾರಂಭವಾಯಿತು? 2/10/2007. ಭಾರತದಲ್ಲಿ ಹಣದುಬ್ಬರವನ್ನು ಅಳೆಯಲಾಗುತ್ತದೆ. ಯಾವುದ್ರ ಮೂಲಕ? ಹಣದುಬ್ಬರ ಅಂತಂದರೆ ಬೆಲೆ ನಿರಂತರವಾಗಿ ಹೆಚ್ಚಾಗ್ತಿರುವಂತಹ ಒಂದು ಸನ್ನಿವೇಶ. ಇದಕ್ಕೆ ಸಂಬಂಧಪಟ್ಟಂತೂ ಸಹ ವಿಡಿಯೋ ಇದೆ, ತುಂಬ ಈಸಿಯಾಗಿ ಅರ್ಥ ಮಾಡಿಸಿದ್ದೀನಿ. ಹಣದುಬ್ಬರಕ್ಕೆ ಸಂಬಂಧಪಟ್ಟಂಥ ಕ್ವಶನ್ನು ಕೇಳಿರ್ತಾರೆ ಅವರು, ಆದರೆ ಕೆಲವರಿಗೆ ಟೆಕ್ನಿಕಲ್ ಆಗಿ ಗೊತ್ತಿರೋದಿಲ್ಲ. ಎಕನಾಮಿಕ್ಸಲ್ಲಿ ಹಣದುಬ್ಬರ ಅಂತಂದರೆ ಏನು ಅಂತ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಸೊ ಅರ್ಥಶಾಸ್ತ್ರದಲ್ಲಿ ಹಣದುಬ್ಬರ ಅಂದರೆ ಏನು ಅಂತ ಕೇಳಿದ್ರೆ ಗೊತ್ತಾಗಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಚಿಕ್ಕ ವಿಡಿಯೋ ಇದೆ, ಬೇಕಾದರೆ ನೋಡಿ ನೀವು. ಸಗಟು ಬೆಲೆ ಸೂಚ್ಯಂಕದ ಮೂಲಕ ಹಣದುಬ್ಬರವನ್ನು ಅಳೆಯಲಾಗುತ್ತೆ. ಸಗಟು ಬೆಲೆ ಸೂಚ್ಯಂಕ, ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಮೂಲಕ. ಸೊ ನೆಕ್ಸ್ಟ್ ಕ್ವಶನ್, 1969 ಎಷ್ಟು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣಗೊಳಿಸಲಾಯಿತು? 1969 ಎಷ್ಟು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣಗೊಳಿಸಲಾಯಿತು ಅಂತಂದರೆ 14 ಬ್ಯಾಂಕ್ಗಳು. ಇಲ್ಲಿ ನೀವು ನೆನ್ಪಿಟ್ಕೋಬೇಕು, ರಾಷ್ಟ್ರೀಕರಣ ಅಂತಂದರೆ ಏನು ಅಂತ ಹೇಳಿ ಕ್ವಶನ್ ಕೇಳ್ಬೋದು. ನ್ಯಾಷನಲೈಸೇಷನ್ ಅಂತ ಹೇಳಿ ಇಂಗ್ಲೀಷಲ್ಲಿ ಕರಿತೀವಿ, ರಾಷ್ಟ್ರೀಕರಣ ಅಂತ ಕನ್ನಡದಲ್ಲಿ ಕರಿತೀವಿ. ರಾಷ್ಟ್ರೀಕರಣ ಅಂತಂದರೆ ಖಾಸಗಿ ಒಡೆತನದಲ್ಲಿರುವಂತಹ ಯಾವುದೇ ಸಂಸ್ಥೆಗಳನ್ನು, ಉದ್ಯಮಗಳನ್ನು ಸರ್ಕಾರ ತನ್ನ ಹತೋಟಿಗೆ ತಗೊಳ್ಳೋದನ್ನು ನಾವು ರಾಷ್ಟ್ರೀಕರಣ ಅಥವಾ ನ್ಯಾಷನಲೈಸೇಷನ್ ಅಂತ ಹೇಳಿ ಕರಿತೀವಿ, ಮರಿಬಾರ್ದು. ಸೊ 1969 ಇಂದಿರಾ ಗಾಂಧಿಯವರು ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಾರೆ, ಅವರು ಅಲ್ಲಿನ ಅವತ್ತಿದ್ದಂತಹ ವಾಣಿಜ್ಯ ಬ್ಯಾಂಕ್ಗಳಲ್ಲಿ 14 ಬ್ಯಾಂಕ್ಗಳನ್ನು ಸರ್ಕಾರದ ಹತೋಟಿಗೆ ತೆಗೆದುಕೊಂಡಿತು. ಬಿಕಾಸ್ ಆಫ್ ಅದು ಕೃಷಿಗೂ ಸಹ ಹಣಕಾಸಿನ ಸೌಲಭ್ಯ ಕೊಡಬೇಕು, ಎಲ್ಲ ಅಂದರೆ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದರ ಹಿಂದೆ ಇತ್ತು. ಅದಾದಮೇಲೆ 1980 ಸಹ, 1980 ಸಹ ಮತ್ತಷ್ಟು ಒಂದು 6 ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡ್ತಾರೆ, ಅದೇ ಇಂದಿರಾ ಗಾಂಧಿಯವರು. ನೆಕ್ಸ್ಟ್ ಕ್ವಶನ್ ಆ್ಯಂಡ್ ಲಾಸ್ಟ್ ಕ್ವಶನ್, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ವರ್ಷದಲ್ಲಿ ರಾಷ್ಟ್ರೀಕರಣಗೊಂಡಿತ್ತು. ಇದು ನೆನಪಿ, ರಾಷ್ಟ್ರೀಕರಣ ಅಂತಂದರೆ ಆಲ್ರೆಡಿ ಹೇಳಿದ್ದೀನಿ ಅಲ್ವಾ. ಸೊ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾವಾಗ ರಾಷ್ಟ್ರೀಕರಣಗೊಂಡಿತು ಅಂತಂದರೆ 1949. ಸರ್ಕಾರ ತನ್ನ ಹತೋಟಿಗೆ ತೆಗೆದುಕೊಳ್ಳುತ್ತೆ. ಇದು ಸ್ಟಾರ್ಟ್ ಆಗಿದ್ದು ಯಾವಾಗ ಅಂತಂದರೆ 1935. ಸೊ 1934 ಒಂದು ಕಾಯ್ದೆ ಅನುಸಾರ ಈ ಒಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಸ್ಥಾಪನೆ ಮಾಡಿರ್ತೀವಿ. ಸೊ ಇಷ್ಟು ಅಂಶಗಳನ್ನು ನೆನ್ಪಿಟ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಏನು ಮಾಡ್ತೀನಿ ಅಂತಂದರೆ ಇನ್ನಷ್ಟು ಎಕನಾಮಿಕ್ಸ್ ಕ್ವಶನ್ಸು ಯಾವ ರೀತಿ ಕೇಳ್ತಾರೆ ಅಂತ ಹೇಳ್ತೀನಿ. ಸೊ ಒಂದಂತೂ ನೆನಪಿರಲಿ ನಿಮಗೆ, ರೀಸೆಂಟ್ಲಿ ಎಕನಾಮಿಕ್ಸ್ ಕ್ವಶನ್ಸು ಜಾಸ್ತಿ ಕೇಳ್ತಾ ಇದ್ದರೆ ಕೆಲವೊಂದು ಅಂಶಗಳು ನಿಮಗೆ ಅರ್ಥ ಆಗೋದಿಲ್ಲ. ಸೊ ನ್ಯಾಷನಲೈಸೇಷನ್ ಅಂತಂದರೆ ಏನು, ಹೂಡಿಕೆ ಹಿಂತೆಗೆತ ಅಂತಂದ್ರೆ ಏನು, ಈ ರೀತಿ ಕೆಲವೊಂದು ಅಂಶಗಳು ನಿಮಗೆ ಅರ್ಥ ಆಗಲ್ಲ. ಅದನ್ನು ನಾನು ಈಸಿಯಾಗಿ ಅರ್ಥ ಮಾಡಿಸ್ಬೇಕು ಅಂತಲೇ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ನಿಮಗೇನಾದರೂ ವಿಡಿಯೋಸ್ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಆದಷ್ಟು ನಿಮಗೆ ನಿಮಗೆ ಬೇರೆಯವ್ರಿಗೂ ಸಹ ಹೇಳಬೇಕು ಅಂತಂದರೆ ಶೇರ್ ಮಾಡಿ. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ.